ನಮಸ್ತೆ ಫ್ರೆಂಡ್ಸ್, ಅರ್ಪಿತಾ ಕಿಚನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಸ್ವೀಟ್ ರೆಸಿಪಿ ಜೊತೆ ಬಂದಿದ್ದೀನಿ. ದಸರಾ ನಡೀತಿದೆ, ಎವ್ರಿ ಡೇ ಇದು ಸ್ವೀಟ್ ಮಾಡಬೇಕಾಗತ್ತೆ. ಏನು ಮಾಡೋದು, ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಚಾನಲ್ ಇವತ್ತು 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಹಾಗಾಗಿ ಈ ಸ್ವೀಟು ನಿಮ್ಮೆಲ್ಲರಿಗೋಸ್ಕರ. ಬನ್ನಿ ನೋಡೋಣ ಈಸಿ ಮಲೈ ಲಾಡೂಸ್ನ ಹೆಂಗೆ ಮಾಡೋದು ಅಂತ. ಫಸ್ಟ್ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪಕ್ಕಾದ್ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋಣ. ನಾನು ಬಾದಾಮಿ, ಗೋಡಂಬಿ ಎರಡೇ ತೊಗೊಂಡಿದ್ದೀನಿ. ಬೇಕಾದ್ರೆ ಪಿಸ್ತಾ ಹಾಕೋಬೋದು, ದ್ರಾಕ್ಷಿ ಸೇರೋರು ದ್ರಾಕ್ಷಿ ಹಾಕೋಬೋದು. ನಮ್ಮನೇಲಿ ಯಾರೂ ದ್ರಾಕ್ಷಿ ತಿನ್ನಲ್ಲ, ಹಾಗಾಗಿ ನಾನು ಯೂಸ್ ಮಾಡ್ತಿಲ್ಲ. ಇದು ಒಂದು 30 ಸೆಕೆಂಡ್ಸ್ ಸಾಟೆ ಆಗಲಿ, ತುಂಬ ಏನು ಬ್ರೌನ್ ಆಗೋದು ಬೇಡ. ಇದಕ್ಕೆ ಇವಾಗ ಒಂದು 1/4 ಕಪ್ಪಷ್ಟು ಹಾಲು ಹಾಕೋತಿದ್ದೀನಿ. ಕಾದು ಆರಿರುವಂಥ ನಾರ್ಮಲ್ ಹಾಲಿದು ಅಷ್ಟೇ. ಸೊ ಈ ಹಾಲು ಹಾಕ್ಕೊಂಡು ಇದಕ್ಕೆ ಇವಾಗ ಒಂದು ಬಟ್ಟಲು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಒಂದು ಗ್ರೌಂಡ್ ರೂಲು ಈ ಮಲೈ ಲಾಡೂಸ್ನ ಮಾಡೋದೇನು ಅಂದರೆ, ಲೋ ಸಿಮ್ಮಲ್ಲಿ ನೀವು ಫ್ಲೇಮ್ನ ಇಟ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಲೋ ಆಗಿರಲಿ. ಈಗ ಮಿಲ್ಕ್ ಪೌಡರ್ ಹಾಕಿ ಇಮ್ಮಿಡಿಯೇಟಾಗೆ ಮಿಕ್ಸ್ ಮಾಡ್ತಾ ಬರಬೇಕು. ಫಸ್ಟ್ ಇದು ಸ್ವಲ್ಪ ನಿಮಗೆ ಗಂಟು ಅನ್ನಿಸ್ಬೋದು, ಅಂಟ್ಬೋದು, ಬಟ್ ಏನೂ ಆಗಲ್ಲ. ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಹೋಗಿ ಇದು ಹೊಂದ್ಕೊಳ್ತಾ ಹೋಗುತ್ತೆ. ಇವಾಗ ನೋಡಿ, ಸ್ವಲ್ಪ ನಿಮಗೆ ಸ್ಟಿಕ್ಕಿ ಅನ್ನಿಸ್ತಿದೆ ಅಲ್ವಾ, ಹಾಗಾದರೂ ಪರವಾಗಿಲ್ಲ, ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಿ. ಇವಾಗ ನೋಡಿ, ನಾನು ಇನ್ನೊಂದು ನಿಮಿಷ ಸ್ಟಿರ್ ಮಾಡಿದೆ. ಸ್ವಲ್ಪ ಸ್ಟಿಕ್ಕಿ ಇದೆ, ಬಟ್ ಒಂದು ಕೂಡಂಗೆ ಬಂತು. ಇವಾಗ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋಣ. ಮಿಲ್ಕ್ ಪೌಡರಲ್ಲಿ ಆಲ್ರೆಡಿ ಶುಗರ್ ಕಂಟೆಂಟ್ ಇರುತ್ತೆ, ಸೊ ಜಾಸ್ತಿ ಸಕ್ಕರೆ ಹಾಕಬೇಡಿ ಫ್ರೆಂಡ್ಸ್. 1-2 ಟೇಬಲ್ ಸ್ಪೂನ್ ಅಷ್ಟೇ ಇದಕ್ಕೆ ಹಿಡಿಸೋದು. ಸಕ್ಕರೆ ಹಾಕಿದ್ವಿ. ಇವಾಗ ಸ್ವಲ್ಪ ಡ್ರೈ ಅನ್ನಿಸ್ಬೋದು ನಿಮಗೆ, ಆದರೆ ಇದು ತಿರ್ಗಾ ನೀರಾಗುತ್ತೆ. ಯಾಕಂದರೆ ಸಕ್ಕರೆ ಕರಗೋದ್ರಿಂದ ತಿರ್ಗಾ ನೀರಾಗಿ ತಿರ್ಗಾ ಬೇಯುತ್ತೆ. ಸೊ ಸ್ಟಿರ್ ಮಾಡ್ತಾ ಬನ್ನಿ. ಇವಾಗ ನೋಡಿ, ಸ್ವಲ್ಪ ಡ್ರೈ ಅನ್ನಿಸ್ತಿದೆ. ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಿ. ಸಕ್ಕರೆ ಕರಗ್ತಿದ್ದಂಗೆ ಇದು ತಿರ್ಗಾ ಲಿಕ್ವಿಡ್ ಥರ ಆಗ್ತಾ ಬರುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಸಾಫ್ಟ್ ಆಗುತ್ತೆ. ಈಗ ಇನ್ನೊಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಸೊ ದಟ್ ಅದು ತುಂಬ ತಳ ಹತ್ತೋದಿಲ್ಲ ಅಂತ ಅಷ್ಟೇ. ಥ್ರೂ ಔಟ್ ದ ಪ್ರೋಸೆಸ್ಸು ಫುಲ್ಲು ಲೋ ಫ್ಲೇಮಲ್ಲಿ ಇಡಿ, ಇಲ್ಲಾಂದರೆ ಇದು ಬೇಗ ಸೀದೋಗುತ್ತೆ, ಬೇಗ ಗಂಟಾಗುತ್ತೆ. ಸೊ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ತಿರ್ಗಾ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಫ್ಲೇವರಿಂಗೋಸ್ಕರ ನಾನು ಕೇಸರಿ ದಳನ ಯೂಸ್ ಮಾಡ್ತಿದ್ದೀನಿ. ನೀವು ಏಲಕ್ಕಿ ಪೌಡರ್ ಇಷ್ಟಪಡೋರು ಏಲಕ್ಕಿ ಪೌಡರ್ ಸಹ ಹಾಕೋಬೋದು. ಕೇಸರಿ ದಳ ಅದಕ್ಕೆ ಅದೊಂದು ಫ್ಲೇವರು ಮತ್ತು ಒಂದು ಆರೋಗ್ಯಕರವಾಗೂ ಇರುತ್ತೆ ಅಂತ ನಾನು ಅದನ್ನು ಮಾತ್ರ ಯೂಸ್ ಮಾಡ್ತಿದ್ದೀನಿ. ಕಲರ್ ವೈಸು ಸ್ವಲ್ಪ ಬಿಡುತ್ತೆ. ಇವಾಗ ನೋಡಿ, ಇದು ಸಾಫ್ಟ್ ಆಗ್ತಾಯಿದೆ. ಇವಾಗ ಇದು ಸಕ್ಕರೆ ಕರಗಿದೆ, ಹಾಗಾಗಿ ತಿರ್ಗಾ ಸಾಫ್ಟಾಗಿ ನೋಡಿ ಅಂಟ್ತಾ ಇದೆ ಅಲ್ವಾ. ಇದೇ ಥರ ನೀವು ಇನ್ನೊಂದು 1 ನಿಮಿಷ ಫ್ರೈ ಮಾಡ್ತಾ ಹೋದರೆ ಇದು ತಳ ಬಿಡುತ್ತೆ. ಆವಾಗ ನಮಗೆ ಇದು ಕಂಪ್ಲೀಟಾಗಿ ಕುಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ಸ್ಟಿಕ್ ಆಗ್ತಾಯಿದೆ, ಸಾಫ್ಟ್ ಆಗಿದೆ, ಸಕ್ಕರೆ ಕರಗಿದೆ. ಸೊ ಇವಾಗ ಇದೇ ಥರನೇ ಇನ್ನೊಂದು 1 ನಿಮಿಷ ಹುರಿತಾ ಬರೋಣ. ನೋಡಿ, ಇವಾಗ ನೋಡ್ಬೋದು ನೀವು, ಸ್ವಲ್ಪ ಸ್ಟಿಕ್ಕಿನೆಸ್ ಕಮ್ಮಿ ಆಯಿತು, ಹೊಂದ್ಕೊತಾ ಬಂತು. ಈಗ ನೋಡಿ, ಕಂಪ್ಲೀಟಾಗಿ ನಾನು 1.5 ನಿಮಿಷ ಹುರಿದೆ ಅಷ್ಟೇ. ಈಗ ಸ್ಟಿಕ್ ಆಗ್ತಿಲ್ಲ, ಆಲ್ಮೋಸ್ಟ್ ಹೊಂದ್ಕೊಳ್ತಾ ಬಂದಿದೆ. ಇನ್ನೊಂದು ಚೂರು ಆಗಬೇಕು. ಈ ಹಂತದಲ್ಲಿ ನಾವು 1-1.5 ಟೇಬಲ್ ಸ್ಪೂನಷ್ಟು ಡೆಸಿಕೇಟೆಡ್ ಕೋಕೋನಟ್ ತೊಗೊಂಡಿದ್ದೀನಿ, ಕೊಬ್ಬರಿ ತುರಿ. ಸೊ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಓವರಾಲ್ ಸ್ವೀಟ್ ಮಾಡೋಕ್ಕೆ ಬೇಕಾಗಿರೋದು ಫ್ರೆಂಡ್ಸ್ 10 ನಿಮಿಷ ಅಷ್ಟೇ. ನೀವು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ರೆ 10 ನಿಮಿಷದಲ್ಲೇ ನಿಮ್ಮದು ಲಾಡು ರೆಡಿ ಆಗಿಬಿಡುತ್ತೆ. ಸೊ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ, ತುಂಬ ಇಷ್ಟಪಡ್ತಾರೆ ಮಕ್ಕಳು, ದೊಡ್ಡವರು. ತುಂಬ ಸ್ವೀಟೂ ಇರೋಲ್ಲ ಇದರಲ್ಲಿ. ಈಗ ನೋಡಿ, ಚೆನ್ನಾಗಿ ನಾನು ಕೊಬ್ಬರಿನೂ ಹಾಕಿ ಹುರಿದೆ. ಫುಲ್ ಒಂದು ರೌಂಡಾಗಿ ಬರುತ್ತೆ, ತಳ ಫುಲ್ ಬಿಟ್ಟಿದೆ ನೋಡಿ. ಇವಾಗ ಅಂಟ್ಕೋತಿಲ್ಲ, ಒಂದು ಬಾಲ್ ಥರ ಬಂದಿದೆ. ಇದಾಗಿದೆ. ಸ್ವಲ್ಪ ಆಫ್ ಮಾಡಿ ಆರಕ್ಕೆ ಇಟ್ಟಿದ್ದೆ ನಾನು. ಆರದ ಮೇಲೆ ಇವಾಗ ಕೈಗೆ ನಾನು ಸ್ವಲ್ಪ ತುಪ್ಪ ಹಚ್ಕೊಂಡು ಉಂಡೆಗಳು ಮಾಡ್ತಾ ಹೋಗ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಬಾಲ್ ಥರ. ಒಳ್ಳೆ ಪೇಡ ಟೇಸ್ಟ್ ಇರುತ್ತೆ ನಿಮಗೆ, ಅಥವಾ ಬಾಸುಂದಿ ಟೇಸ್ಟು. ಇದ್ರದ್ದೇ ಅದು ಯುನೀಕ್ ಟೇಸ್ಟ್ ಇರುತ್ತೆ. ಎಲ್ಲರಿಗೂ ಇದು ತುಂಬ ಇಷ್ಟ ಆಗುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಮಲೈ ಪೇಡ ಅಥವಾ ಮಲೈ ಲಾಡು ಅಂತಲೂ ಹೇಳ್ತಾರೆ, ಕ್ವಿಕ್ಕಾಗಿ ಆಗೋವಂಥದ್ದು. ಈ ದಸರಾದಲ್ಲಿ ನೀವು ಟ್ರೈ ಮಾಡಿ ಇದನ್ನು. ಮಕ್ಕಳು ಬರ್ತಿರ್ತಾರೆ, ಏನು ಸ್ವೀಟ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಇದು ತುಂಬಾ ಈಸಿ ರೆಸಿಪಿ ಅಂದ್ಕೊಂಡಿದ್ದೀನಿ. ಅರ್ಪಿತಾ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching this video.